ಪ್ರಶ್ನೋತ್ತರ ಪ್ರಾರಂಭವಾಗಿ ಶಾಸಕರೆದ್ದು ಪ್ರಶ್ನೆ ಕೇಳಿದ್ದಾರೆ, ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ, ಅದರ ನಂತರ ನೀವು ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೀರಿ ನನಗೆ. ಕೇಳುವಂತದ್ದು ಅಲ್ಲಿ ಅವ್ರು ನಿಂತಿದ್ದಾರಲ್ಲ, ಪ್ರಶ್ನೆ ಕೇಳಲಿಕ್ಕೆ ನಿಂತಿದ್ದಾರೆ ಅವರು. ಪ್ರಶ್ನೆ ಕೇಳಿ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಟ್ಟಿದ್ದಾರೆ. ಅಲ್ಲ ಸದನ ನಾನಲ್ಲ, ಸದನ ನಿಯಮ ನಡೆಸುವಂತದ್ದು, ಸದನ ನಿಯಮ ನಡೆಸುವ ನಡೆಸುದಲ್ಲ. ಅಲ್ಲಿ ಶಾಸಕರು ಪ್ರಶ್ನೆ ಕೇಳಿದ್ರ, ಶಾಸಕರು ಪ್ರಶ್ನೆ ಕೇಳಿ ಮಂತ್ರಿಗಳು ಉತ್ತರ ಕೊಟ್ಟಿರುತ್ತಾರೆ. ಅದರ ಮಧ್ಯದಲ್ಲಿ ಏನಾಗುತ್ತದೆ? ಆಯ್ತು, ಪ್ರಶ್ನೆ ಪ್ರಾರಂಭ ಆಗಿದೆ. ಪ್ರಶ್ನೆ ಪ್ರಾರಂಭ ಆಗಿದೆ. ಅಲ್ಲ ನಾನ್ ಕೂಡ ನೋಡಿ, ನಮ್ಮ ಚೇರ್ ಗೌರವ ಮಾತ್ರ ಅಲ್ಲ, ನಿಮ್ಮ ಚೇರ್ ಗೌರವ ಕೂಡ ಉಳಿಸ್ಕೊಳ್ಳಿ ನೀವು. ನಮ್ಮ ಚೇರ್ ಗೌರವ ಮಾತ್ರ ಅಲ್ಲ, ನಿಮ್ಮ ಚೇರ್ ಕೂಡ ಇವತ್ತು ಗೌರವ ಉಳಿಸ್ಕೊಳ್ಬೇಕು. ನೋಡಿ, ಅವರೇ ಶಾಸಕರು ಪ್ರಶ್ನೆ ಕೇಳಿದ ನಂತರ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಈ ಮಧ್ಯದಲ್ಲಿ ಸರಿಯಲ್ಲ, ಅವರಲ್ಲಿ ಪ್ರಶ್ನೆ ಕೇಳಲು ಸರಿಯಲ್ಲ. ಯಾವುದೇ ವಿಚಾರವನ್ನು ಪ್ರಸಾರ ಮಾಡಲಿಕ್ಕೆ ಸಮಯದ ಅವಕಾಶ ಇದೆ. ನೋಡಿ, ಶಾಸಕರು ಎದ್ದು ನಿಂತು ಪ್ರಶ್ನೆ ಕೇಳಿದ ನಂತರ ಮಂತ್ರಿಗಳು ಉತ್ತರ ಕೊಟ್ಟ ನಂತರ ತಾವು ಸರಿಯಾಗುದಿಲ್ಲ. ಅದು ಯಾವ್ದು? ನಿಮಗೂ ಕೂಡ ನೋಡಿ, ನಿಮಗೂ ಕೂಡ ನಿಯಮಗಳೆಲ್ಲ ಕೂಡ ಗೊತ್ತಿದೆ. ಒಬ್ಬ ಶಾಸಕ ಎದ್ದು ನಿಂತು ಪ್ರಶ್ನೆ ಕೇಳಿ ಮಂತ್ರಿಗಳು ಉತ್ತರ ಕೊಟ್ಟ ನಂತರ ಅದು ಸರಿಯಾಗಿ ಸಾಧ್ಯವಿಲ್ಲ. ನೋಡಿ, ಪ್ರಶ್ನೆ ಉತ್ತರ ಕೊಟ್ಟಿದ್ದೀರಲ್ಲ. ನೋಡಿ, ನಾನು ನೀವು ಶಾಸಕರು ಎಲ್ಲರೂ ಮಾತಾಡಿ, ಮಧ್ಯದಲ್ಲಿ ಹೇಗೆ ಮಾತಾಡ್ತೀರಿ? ಮಧ್ಯದಲ್ಲಿ ನೀವು ಹೇಗೆ ಮಾತಾಡ್ತೀರಿ? ಮತ್ತೆ ಅವರು ಪ್ರಾರಂಭ ಮಾಡಿದ್ದಾರೆ, ಅವರು ಕ್ವಶನ್ ಕೇಳಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಈ ಮಧ್ಯೆ ಯಾವ ಬಗ್ಗೆ ಮಾತಾಡ್ತಾರೆ? ಆಯ್ತು, ಅವರು ಪ್ರಶ್ನೆ ಕೇಳಿ ಅವ್ರು ಉತ್ತರ ಕೊಡ್ತಾ ಇದ್ದಾರೆ. ಅವ್ರು ಅವ್ರು ಉಪ ಪ್ರಶ್ನೆ ಕೇಳಿ ಟೈಮಲ್ಲಿ ತಾವು ನಿಂತು ಮಾತಾಡೋದು ಹೇಗೆ? ನೋಡಿ, ನೀವು ಕೂಡ ಅರ್ಥ ಮಾಡಿಕೊಳ್ಳಿ. ನೀವು ಕೂಡ ಅಡ್ಡಿಪಡಿಸ್ತಾ ಇಲ್ಲ, ಪ್ರಶ್ನೆಗಳು ಕೇಳಿ. ಒಂದೇ ನಿಮಿಷ, ನೀವು ನ್ಯಾಯಸಮ್ಮತವಾದ ಸ್ಥಾನದಲ್ಲಿದ್ದೀರಿ. ನ್ಯಾಯಸಮ್ಮತ ಕೊಡುವಾಗ ಫಸ್ಟ್ ಕೇಳೋದಾಗಬೇಕು. ನಾವು ಇಲ್ಲಿ ಏನು ರೇಸ್ ಮಾಡಿದ್ವಿ, ನೀವು ಕೇಳಿದ್ರೆ ತಾನೇ ನಮ್ದು ಏನಿದೆ ಅಂತ ಗೊತ್ತಾಗೋದು. ನಮ್ ಕೇಳಕ್ಕೆ ಅವಕಾಶ ಕೊಡದೆ. ನಿಮ್ಮದೊಂದು ಪ್ರಶ್ನೆ ಕೇಳುವಂತದ್ದು ಸರ್ಕಾರ ಶಾಸಕರು ಒಬ್ಬ ಎದ್ದು ಉತ್ತರ ಕೊಡುವ ಪ್ರಶ್ನೆ ಕೇಳಿ ಮಂತ್ರಿಗಳು
ಉತ್ತರ ಕೊಟ್ಟು ಉಪ ಪ್ರಶ್ನೆ ಮಧ್ಯೆ ನೀವು ಬಂದು ಕೇಳ್ತೀರ ಅಂತ ಹೇಳಿದ್ರೆ ಯಾವ ಯಾವ ನಿಯಮ ಇದೆ? ಶಾಸಕರಿಗೆ ಬೆಲೆ ಇಲ್ವಾ? ಜ್ವಲಂತ ಸಮಸ್ಯೆಗಳನ್ನ ನಾವು ಕೇಳ್ತಾ ಇದ್ದೇವೆ, ಅವಕಾಶ ಸರ್ಕಾರದಲ್ಲಿ ಅವಕಾಶ ಹೇಗೆ ಮಾಡುವಂತ ಸಮಸ್ಯೆಗಳ ಬಗ್ಗೆ ಅದಕ್ಕೆ ಅವಕಾಶ ಕೊಡಲ್ಲ ಅಂದ್ರೆ ಹೆಂಗೆ ಅವಕಾಶ ಕೊಡದಂತ ಎಲ್ಲಿಯೂ ಕೂಡ ಹೇಳಿಲ್ಲ. ಮತ್ತೆ ಅಲ್ಲಿ ಶಾಸಕ ಪ್ರಶ್ನೆ ಕೇಳಿ ಮಂತ್ರಿಗಳಿಗೆ ಉತ್ತರ ಕೊಟ್ಟು ಈ ಮಟ್ಟದಲ್ಲಿ ಉಪ ಪ್ರಶ್ನೆ ಕೇಳುವಾಗ ನೀವೆದ್ದು ನಿಂತ್ರೆ ನಾನು ಅವ್ರಿಗೆ ಕೊಡ್ಬೇಕಾ? ನಾನು ನಿಮ್ಗೆ ಕೊಡಕ್ಕೆ ನೀವು ಹೇಳಿ ನಾವು ಇದ್ದೀರ ಅನುಭವಿಸಿದ್ರೆ ಅಂತ ಬೇಕಾದಷ್ಟು ರೂಲಿಂಗ್ ಇದೆ. ಕ್ವಶನ್ ಅವ್ರ ಸಸ್ಪೆಂಡ್ ಮಾಡಿ, ಕ್ವಶನ್ ಅವ್ರ ಸಸ್ಪೆಂಡ್ ಮಾಡಿ ಚರ್ಚೆಗೆ ಅವಕಾಶ ಕೊಟ್ಟಿದ್ದು ಗಂಭೀರವಾದಷ್ಟು ಉದಾಹರಣೆಗಳು ನೋಡಿ. ಅದನ್ನ ನಾನು ಹೇಳಿದೆಲ್ಲ ಉದಾಹರಣೆಗಳು. ನಿಮ್ಮ ನಿಮ್ಮ ಪರಮಾಧಿಕಾರವನ್ನ ಬಳಕೆ ಮಾಡಿ ನೋಡಿ, ಕ್ವಶನ್ ಅವ್ರ ಸಸ್ಪೆಂಡ್ ಮಾಡಿನು ಚರ್ಚೆ ಕೊಟ್ಟಿರುವಂತ ಪ್ರೊಸೀಡಿಂಗ್ಸ್ ತೆಗೆದು ನೋಡಿ. ನನ್ನ ನನ್ನ ಬಹಳ ಹೊಸಗೆ ಏನಾದ್ರು ಮಾಡಿ ಅವ್ರ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಈ 5 ಗ್ಯಾರಂಟಿ ನಾವ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಮುಗಿಸ್ಲೇ ಪಾಪ. ಅವ್ರು ಏನೇನು ನುಡಿಮುತ್ತುಗಳನ್ನ ಅವರು ಏನು ಅವ್ರ ಅನುಭವ ಆಗಿದೆಯಲ್ಲ ಕಳೆದ 45 ದಿನದಿಂದ ಅವೆಲ್ಲ ಪಾಪ ಹೇಳಿ ಅದಕ್ಕೆಲ್ಲ ಉತ್ತರ ಕೊಡಕ್ ನಾವು ಬದ್ಧವಾಗಿದ್ದೀವಿ. ಅಲ್ಲ ಶಿವಲಿಂಗೇಗೌಡ್ರೆ, ನಿಮ್ಮ ಪ್ರಶ್ನೆ ಪ್ರಶ್ನೆ ಕಂಟಿನ್ಯೂ ಮಾಡಿ. ನೀವು ಅವರನ್ನ ಸಹಕಾರ ಕೊಡಿ, ದಾರಿ ಹುಡುಕ್ಬೇಕು. ನುಡಿ ಮತ್ತು ಉಚಿತ ನಿಶ್ಚಿತ ಖಚಿತ ಅದ್ರ ಬಗ್ಗೆನೇ ಚರ್ಚೆ ಕೂಡ. ಒಂದು ತಿಂಗಳಲ್ಲಿ ಈಗ ಪ್ರತಿಪಕ್ಷದ ಅವ್ರು ಮಾತಾಡ್ಲಿ ಕೇಳಕ್ ಕೇಳಿದೀವಿ ಈಗ ನಡೀಲಿ ಆಮೇಲೆ ಅವ್ರದ್ದು ಏನೇನು. ಈಗ ಪ್ರತಿಪಕ್ಷದವ್ರಿಗೆ ಕೂಡ ಆಡದ ಪಕ್ಷ ಇಲ್ಲದಿಷ್ಟೇ ಜನಪರದಿಂದ ಎಲ್ಲಾ ಚರ್ಚೆಗೆ ನಾನು ಅವಕಾಶ ಮಾಡಿ ಕೊಡ್ತೇನೆ. ನನಗೆ ಮಾತಾಡಲಿಕ್ಕೆ ನಾನು ಹೇಗೆ ಕೇಳೀಗ ಈಗ ಪ್ರಶ್ನೋತ್ತರ ಇವತ್ತು ಪ್ರಾರಂಭ ಆಗಿದೆ. ಪ್ರಶ್ನೋತ್ತರ ಇವತ್ತು ಸ್ಟಾರ್ಟ್ ಪ್ರಶ್ನೋತ್ತರ ಪ್ರಾರಂಭ ಆಗಿದೆ. ಅವರು ಪ್ರಶ್ನೆ ಇವತ್ತು ಕೇಳಿದ್ದಾರೆ, ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ, ಉಪ ಪ್ರಶ್ನೆ ಇವತ್ತು ನಡೀತಾ ಇದೆ. ನೀವು ಸ್ವಲ್ಪ ಪ್ರಶ್ನೋತ್ತರ ಮುಗಿದ ನಂತರ ಜೀರೋ ಮುಗಿದ ನಂತರ ಇದಕ್ಕೆ ಅವಕಾಶ ಮಾಡಿ ನಾವು ಕೊಡ್ತೇವೆ. ಅದೇ ಒಂದೇ ನಿಮಿಷ ಅಧ್ಯಕ್ಷರೇ, ತಾವು ಮೊದಲನೇ ಅಧಿವೇಶನ ಸ್ಪೀಕರ್ ಆಗಿದ್ದೀರಾ, ಮೊದಲನೇ ದಿನ ಸ್ವಲ್ಪ ಧಾರಾಳವಾಗಿರಿ. ಆ ಕಡೆ ನೋಡಬೇಡಿ, ಆ ಕಡೆ ಅವ್ರದ್ದು ಇದ್ದೇ ಇರ್ಬೇಕು ನೋಡೋದು. ಈ ಕಡೆ ನೋಡಿ ನಾವು ಜನ ಸಮಸ್ಯೆ ಕೇಳಕ್ಕೆ
ನಾನು ಸ್ಪೀಕರ್ ಈಗ ನೋಡಿ ನಾನು ಸರ್ಕಾರಕ್ಕೆ ನಾನು ಸರ್ಕಾರಕ್ಕೆ ಮತ್ತೆ ನಿಮ್ಗೆ ಕೂಡ ಕೇಳ್ತಿದ್ದೇನೆ. ಮುಖ್ಯಮಂತ್ರಿಗಳು ಮಾತಾಡ್ತಿದ್ದಾರೆ, ಮುಖ್ಯಮಂತ್ರಿ ಮಾತಾಡ್ತಾರೆ. ಅಶ್ವಥ್ ನಾರಾಯಣ ಅವರೇ, ಅಶ್ವಥ್ ನಾರಾಯಣ ಅವರೇ, ಇಲ್ಲ ಅಶ್ವಥ್ ನಾರಾಯಣ ಅವರು ಮಂತ್ರಿ ಆಗಿದ್ದವ್ರು, ಯಾಕೆ ಇಷ್ಟೊಂದು ಎಮೋಷನಲ್ ಆಗ್ಬಿಡ್ತೀರಿ? ಇವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ಮೊನ್ನೆ ಅಧ್ಯಕ್ಷರೇ, ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮ 60ನೇ ನಿಯಮದ ಪ್ರಕಾರ ನಿಯಮದ ಮೇರೆಗೆ ದಿನಾಂಕ 4/7/2023 ವಿಧಾನಸಭೆಯ ಅಧಿವೇಶನದಲ್ಲಿ ಪ್ರಶ್ನೋತ್ತರ ಮತ್ತು ಶೂನ್ಯ ವೇಳೆಯ ತರುವಾಯ ಪ್ರಸ್ತಾಪಿಸಲು ಈ ಕೆಳಗಂಡ ವಿಷಯದ ಬಗ್ಗೆ ನಿಲುವಳಿ ಸೂಚನೆಯನ್ನು ಕೊಡುತ್ತೇನೆ. ಬಸವರಾಜ ಬೊಮ್ಮಾಯಿ ಅವರೇ ಕೂತ್ಕೊಳ್ಳ್ರಿ, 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 ಪ್ಲೀಸ್ ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳ್ರಿ. ನೀವು ಮುಖ್ಯಮಂತ್ರಿ ಆಗಿದ್ದವರು, ಮುಖ್ಯಮಂತ್ರಿ ಆಗಿದ್ದವರು, ಪ್ಲೀಸ್ ಕೂತ್ಕೊಳ್ಳಿ. ಮುಖ್ಯಮಂತ್ರಿ ಆಗಲಿ ಏನಿರಲಿ, ನಾನೇನು ಹೇಳೋದು, ಸಬ್ಮಿಷನ್ಗೆ ಪ್ರಿಲಿಮಿನರಿ ಸಬ್ಮಿಷನ್ ಮಾತಾಡಕ್ಕೆ ಕೊಡಿ ಅಂತ ಹೇಳ್ತಾರೆ. ನಾನು ಮಾತಾಡಕ್ಕೆ ಬಿಡ್ತೀರ ಇಲ್ಲ, ನಾನು ಕೂತ್ಕೊಳ್ತೀನಿ, ಹಾಗಾದ್ರೆ ನೀವು ಮಾತಾಡಿ. ಅವರ ಸೂಚನೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ಹೇಳ್ಬಿಟ್ಟಿದ್ದಾರೆ ಸ್ಪಷ್ಟವಾಗಿ, ಪ್ರಶ್ನೋತ್ತರ ವೇಳೆ ಆದಮೇಲೆ, ಜೀರೋ ಅವರ್ ಆದಮೇಲೆ ನನಗೆ ಪ್ರಸ್ತಾಪ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅವರ ನೋಟಿಸ್ನಲ್ಲೇ ಹೇಳ್ಬಿಟ್ಟಿದ್ದಾರೆ. ಇಸ್ ನಂಬರ್ ಒನ್. ನಂಬರ್ ಟು, ಇವರು ಅಧಿಕಾರ ಮಾಡಿದವರು, 3 ವರ್ಷ 10 ತಿಂಗಳು ಅಧಿಕಾರ ಮಾಡಿದ್ದೀರಿ. ಏ ಸ್ವಲ್ಪ ಕೂತ್ಕೊಳ್ಳ್ರಿ, ನೀವು ಮಧ್ಯದ ಕೂತ್ಕೊಳ್ಳ್ರಿ ಪ್ಲೀಸ್. ಅಶ್ವಥ್ ನಾರಾಯಣ ಅವರೇ, ನಿಮಗೆ ಮಾತಾಡೋಕ್ಕೆ ಅವಕಾಶ ಇದೆ. ಯು ಹ್ಯಾವ್ ಗಾಟ್ ಎ ವೆರಿ ರೈಟ್ ಟು ಸ್ಪೀಕ್, ಯು ವಿಲ್ ಗೆಟ್ ಯುವರ್ ಆಪರ್ಚುನಿಟಿ. ಸುಮ್ಮನೆ ಯಾಕೆ ಮಾತಾಡ್ತೀರಿ ಮಧ್ಯೆ ನಾನು ಮಾತಾಡುವಾಗ? ಮಾನ್ಯ ಅಧ್ಯಕ್ಷರೇ, ಈ ಸದನದಲ್ಲಿ ನಾನು 5 ವರ್ಷ ಲೀಡರ್ ಆಫ್ ದಿ ಅಪೋಸಿಷನ್ ಆಗಿದ್ದೆ. ಯಾವತ್ತೂ ಕೂಡ ಕ್ವಶನ್ ಅವರಿಗಿಂತ ಮುಂಚಿತವಾಗಿ ಅಡ್ಜರ್ನ್ಮೆಂಟ್ ಮೋಷನ್ ಮೂವ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ರೂಲ್ನಲ್ಲಿರೋದು ಕೂಡ ಅದೇ ರೀತಿ, ನಾವು ನಿಯಮಾವಳಿ ಪ್ರಕಾರ ಅಸೆಂಬ್ಲಿ ನಡೆಸಬೇಕಾಗ್ತದೆ. ನಿಯಮಾವಳಿ ಬಿಟ್ಟು ಅಸೆಂಬ್ಲಿ ಮಾಡೋಕ್ಕಾಗಲ್ಲ, ನಾವೇ ಮಾಡ್ಕೊಂಡಿರ್ತಕ್ಕಂಥ ನಿಯಮಾವಳಿಗಳು. ನಾನು ವಿರೋಧ ಪಕ್ಷದ ನಾಯಕನಾಗಿರುವಾಗ, ಇವರು ಅಧಿಕಾರದಲ್ಲಿರುವಾಗ, ಅವತ್ತು ಇದ್ದಂಥ ಅಧ್ಯಕ್ಷರು ಒಂದು ದಿನವೂ ಅವಕಾಶ ಕೊಟ್ಟಿಲ್ಲ. ಆ ಥರ ಇದ್ರೂ ತೋರಿಸ್ಲಿ, ಒಂದಿನ ಯಾವತ್ತಾದ್ರೂ ಕೂಡ ಅವರು ಅಧಿಕಾರದಲ್ಲಿದ್ದಾಗ ಅಡ್ಜರ್ನ್ಮೆಂಟ್ ಮೋಷನನ್ನು ಚರ್ಚೆ ಮಾಡಲಿಕ್ಕೆ ಕ್ವಶನ್ ಅವರ್ನ ಸಸ್ಪೆಂಡ್ ಮಾಡಿದ್ದೀವಿ ಅಂತ ಒಂದು ತೋರಿಸ್ಲಿ ನೋಡೋಣ, ಒಂದು ನಿದರ್ಶನ ತೋರಿಸ್ಲಿ. ಇವರು ಬಂದು ಏನಾಗಿದೆ ತೋರಿಸ್ರಿ, ಹಾಗಾದ್ರೆ ತೋರಿಸ್ರಿ, ನಾನು ಮಾತೇ ಆಡಲ್ಲ, ಕೂತ್ಕೊಂಡ್ಬಿಡ್ತೀನಿ, ಅವಕಾಶ ಕೊಟ್ಬಿಡ್ತೀವಿ ನಿಮಗೆ. ಅಡ್ಜರ್ನ್ಮೆಂಟ್ ಮೋಷನ್ ಅನ್ನ ಯಾವತ್ತೂ ಕೂಡ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಆಗಿರೋದು, ಜೀರೋ ಅವರ್ ಆದ್ಮೇಲೆ ಚರ್ಚೆ ಆಗಿರೋದು ಮೋಸ್ಟ್ ಆಫ್ ದಿ ಟೈಮ್ಸ್ ಇನ್ ಆಲ್ ದಿ ಟೈಮ್ಸ್ ಕ್ವಶನ್ ಅಡ್ಜರ್ನ್ಮೆಂಟ್ ಮೋಷನ್ 69ಗೆ ಕನ್ವರ್ಟ್ ಆಗಿರೋದು, 69 ಕನ್ವರ್ಟ್ ಮಾಡಿ ಆಮೇಲೆ ಚರ್ಚೆ ಆಗಿದೆ. ನೀವು ಸ್ಪೀಕರ್ ಅವರ ನಿಮ್ಮ ಅಧಿಕಾರ ಅದು, ಅದಕ್ಕೆ ಟೈಮ್ ಕೊಡೋದು. 69 ಕನ್ವರ್ಟ್ ಆದಮೇಲೆ ಯಾವ ಟೈಮ್ನಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ನೀವು ತೀರ್ಮಾನ ಮಾಡೋದು. ಅದರಿಂದ ನಾನು ಮಾನ್ಯ ವಿರೋಧ ಪಕ್ಷದವರಲ್ಲಿ ಮನವಿ ಮಾಡ್ತೇನೆ, ಈ ಮುಂಡಾಟ ಬಿಡಿ, ಇದರಿಂದ ಏನಾಗಲ್ಲ. ಮುಂಡಾಟದಿಂದ ಏನು ಅನ್ಪಾರ್ಲಿಮೆಂಟ್ರಿನ ಇದು? ಅನ್ಪಾರ್ಲಿಮೆಂಟ್ರಿ ಏನ್ರಿ ಇದು? ಅನ್ಪಾರ್ಲಿಮೆಂಟ್ರಿನ ಇದು? ಈ ಸೀಟ್ ಅನ್ಪಾರ್ಲಿಮೆಂಟ್ರಿ? ಪ್ರತಿಪಕ್ಷ ನಾಯಕರಾಗಿ ಈ ಬಿಡಿ ಅನ್ಪಾರ್ಲಿಮೆಂಟ್ರಿ ಬಿಟ್ರ
ಮುಂಡಾಟ ಮಾಡಬೇಡಿ, ನಿಮಗೆ ಅವಕಾಶ ಸಿಕ್ಕಿದಾಗ ಕ್ವಶನ್ ಅವರ್ ಆದ್ಮೇಲೆ ಜೀರೋ ಅವರ್ ಆದ್ಮೇಲೆ ನೀವೇನ್ ರೈಸ್ ಮಾಡಬೇಕು ರೈಸ್ ಮಾಡಿ, ಅದಕ್ಕೆ ನಾವು ಸರ್ಕಾರ ಉತ್ತರ ಕೊಡಕ್ಕೆ ತಯಾರಾಗಿದ್ದೀವಿ ತಯಾರಾಗಿದ್ದೀವಿ. ಯಾವುದೇ ವಿಚಾರ ಪ್ರಸ್ತಾಪ ಮಾಡಿ, ಎಲ್ಲ ವಿಚಾರಗಳಿಗೆ ಉತ್ತರ ಕೊಡ್ಲಿಕ್ಕೆ ನಮ್ಮ ಸರ್ಕಾರ ತಯಾರಾಗಿದೆ. ಅದರಿಂದ ನಾವು ಓಡೋಗೋದಿಲ್ಲ, ಕಪ್ಪು ಚುಕ್ಕೆ ವಿಧಾನಸಭೆಗೆ ವಿರೋಧ ಪಕ್ಷದವ್ರಿಗೆ ಎದುರ್ಕೊಂಡು ಓಡೋಗೋದಿಲ್ಲ, ದಯವಿಟ್ಟು ಅವ್ರು ಹೇಳ್ತಕ್ಕಂತ ವಿಚಾರಗಳಿಗೆ ಎದುರ್ಕೊಂಡು ಓಡೋಗಲ್ಲ, ಅವ್ರ ಎಲ್ಲ ವಿಚಾರಗಳಿಗೂ ಕೂಡ ಉತ್ತರ ಕೊಡ್ತೀವಿ. ಆದ್ರೆ ನಿಯಮಾವಳಿಗಳ ಪ್ರಕಾರ ನಡೀಬೇಕು, ನಿಯಮಾವಳಿಗಳ ಪ್ರಕಾರ ಕ್ವಶನ್ ಅವರ್ ಆದ ನಂತರ ಜೀರೋ ಅವರ್ ಆದ ನಂತರ ಅವ್ರು ಏನ್ ರೈಸ್ ಮಾಡಬೇಕು ಅದನ್ನ ರೈಸ್ ಮಾಡ್ಲಿ. ನಾನು ಎಷ್ಟೇ ಸಾರಿ ಗಂಟಲನ್ನ ಶೋಷಣೆ ಮಾಡ್ಕೊಂಡ್ರು ಕೂಡ ಅವಕಾಶ ಕೊಟ್ಟಿರಲಿಲ್ಲ, ಅವ್ರ ಸರ್ಕಾರ ಇದ್ದಾಗ ಕೊಡ್ಲಿಲ್ಲ, 69ಗೆ ನೇರವಾಗಿ ಕನ್ವರ್ಟ್ ಮಾಡಿರ್ತಕ್ಕ ನಿಮಗೆ ಗೊತ್ತಿಲ್ಲ. ಮಾತಾಡಕ್ ಹೋಗ್ಬಾರ್ದು ಮನೆ ಅಧ್ಯಕ್ಷ, ಅದರಿಂದ ಅವ್ರು ಕಾಸ ಕೊಡಕೂಡುದು. ಶಿವಲಿಂಗೇಗೌಡರನ್ನ ಕರೆದಿದ್ರೆ ಅವ್ರಿಗೆ ಉತ್ತರ ಹೇಳಲಿಕ್ಕೆ ಸರ್ಕಾರಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸಭಾಧ್ಯಕ್ಷರೇ.